Hello. Namaste, students. Today we will learn 21st chapter of first PUC biology syllabus. Its title is Neural Control and Coordination. Neural control and coordination. I came to know that you have already studied some aspects of this chapter in your 10th standard. There you have studied parts of the nervous system, parts of the brain, reflex action, reflex arc, etc. Vidyarthigale, naavu ivattu 21ne chapter biology alli 21ne chapter annu kalilikkideve. Idara title neural control and coordination. ನೀವು ನಿಮ್ಮ 10ನೇ ಕ್ಲಾಸ್ನಲ್ಲಿ ಈ ಚಾಪ್ಟರ್ನ ಕೆಲವು ವಿಷಯಗಳ ಬಗ್ಗೆ ಈಗಾಗಲೇ ಕಲಿತಿರುತ್ತೀರಿ. ಅಲ್ಲಿ ಅದರ ಹೆಡಿಂಗ್ ಕಂಟ್ರೋಲ್ ಆ್ಯಂಡ್ ಕೋಆರ್ಡಿನೇಷನ್, ಅಂದರೆ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತ ಹೇಳಿ ಇತ್ತು. ನೀವು ಅಲ್ಲಿ ಮೆದುಳಿನ ಬೇರೆ ಬೇರೆ ಭಾಗಗಳು, ನರವ್ಯೂಹದ ಬೇರೆ ಬೇರೆ ಭಾಗಗಳು, ಪರಾವರ್ತಿತ ಕ್ರಿಯೆ, ಪರಾವರ್ತಿತ ಚಾಪ, ಹೀಗೆ ಕೆಲವು ವಿಷಯಗಳ ಬಗ್ಗೆ ಕಲಿತಿರುತ್ತೀರಿ. ನಾವು ಈಗ ನಮ್ಮ ಪ್ರಥಮ ಪಿ ಯು ಸಿಯಲ್ಲಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಲೆಟ್ಸ್ ಸ್ಟಡಿ ಮೋರ್ ಇನ್ಫಾರ್ಮೇಶನ್ ಅಬೌಟ್ ದಿಸ್ ಚಾಪ್ಟರ್. ಹ್ಯೂಮನ್ ಬಾಡಿ ಪರ್ಫಾರ್ಮ್ಸ್ ಡಿಫರೆಂಟ್ ಫಂಕ್ಷನ್ಸ್ ಲೈಕ್ ಡೈಜೆಷನ್, ಎಸ್ಕ್ರಿಷನ್, ರೆಸ್ಪಿರೇಷನ್, ಮಸಲ್ ಕಾಂಟ್ರಾಕ್ಷನ್, ಎಕ್ಸೆಟ್ರಾ. All these functions should be coordinated, and this coordination is very important to maintain the homeostasis. To maintain the homeostasis, coordination of all these functions is necessary. For example, digestion. Our digestive system performs the function of digestion, but along with the digestive system, other systems like endocrine system, it also helps in digestion. How? Endocrine system, it secretes some hormones, and these hormones help in digestion. They stimulate the secretion of enzymes, and then they help in digestion. Vidyarthigale, manushyana dehadalli ಬೇರೆ ಬೇರೆ ರೀತಿಯ ಕ್ರಿಯೆಗಳು ಜರುಗುತ್ತವೆ. ಅದು ಜೀರ್ಣಕ್ರಿಯೆ ಇರಬಹುದು, ವಿಸರ್ಜನಾ ಕ್ರಿಯೆ ಇರಬಹುದು, ಅಥವಾ ಉಸಿರಾಟದ ಕ್ರಿಯೆ ಇರಬಹುದು. ಈ ಎಲ್ಲ ಕ್ರಿಯೆಗಳು ಜರುಗುತ್ತವೆ. ಈ ಎಲ್ಲ ಕ್ರಿಯೆಗಳು ಒಂದು ರೀತಿಯಲ್ಲಿ ಕೋಆರ್ಡಿನೇಷನ್ ಆಗಿ ಅಥವಾ ಸಮನ್ವಯತೆಯಿಂದ ಅಥವಾ ಸಹಭಾಗಿತ್ವದಿಂದ ಜರುಗಬೇಕಾಗಿದೆ. ಈ ಎಲ್ಲ ಕ್ರಿಯೆಗಳು ಸಹಭಾಗಿತ್ವದಿಂದ ಜರುಗಿದಾಗ ಮಾತ್ರ ದೇಹದಲ್ಲಿ ಒಂದು ರೀತಿಯ ಹೋಮಿಯೋಸ್ಟಾಸಿಸ್ ಅಂತ ಹೇಳಿದರೆ ಒಂದೇ ರೀತಿಯಲ್ಲಿ ದೇಹದ ಕ್ರಿಯೆಗಳು ಜರುಗುತ್ತವೆ. ಉದಾಹರಣೆಗೆ ಜೀರ್ಣಕ್ರಿಯೆ. ಜೀರ್ಣಕ್ರಿಯೆಯನ್ನು ಜೀರ್ಣಾಂಗ ವ್ಯೂಹ ಮಾತ್ರ ಮಾಡುವುದಿಲ್ಲ, ಅದರ ಜೊತೆಗೆ ಅಂತಃಸ್ರಾವಕ ಗ್ರಂಥಿಗಳು ಅಂತ ಹೇಳಿದರೆ ನಿರ್ನಾಳ ಗ್ರಂಥಿಗಳು ತಮ್ಮ ಕೆಲವು ಹಾರ್ಮೋನುಗಳನ್ನು ಅಥವಾ ಚೋದನೆಗಳನ್ನು ಬಿಡುಗಡೆ ಮಾಡುತ್ತವೆ. ಈ ಚೋದನೆಗಳ ಮೂಲಕ ನಮ್ಮ ಜೀರ್ಣಾಂಗ ಕ್ರಿಯೆಯು ಸುಲಲಿತವಾಗಿ ನಡೆಯುತ್ತದೆ. ಅಂದರೆ ಕೆಲಸ ಮಾಡಲಿಕ್ಕೆ, ಒಂದು ಕೆಲಸ ಮಾಡಲಿಕ್ಕೆ ಬೇರೆ ಬೇರೆ ಅಂಗಗಳು ಸಹಾಯ ಮಾಡುತ್ತವೆ. ಎರಡನೆಯ ಉದಾಹರಣೆಯನ್ನು ತೆಗೆದುಕೊಂಡರೆ ಎಕ್ಸಸೈಸ್. ಡ್ಯೂರಿಂಗ್ ಎಕ್ಸಸೈಸ್ ಅವರ್ ಮಸಲ್ ಕಂಟ್ರಾಕ್ಟ್ಸ್, ಹಾರ್ಟ್ ಬೀಟ್ಸ್ ಫಾಸ್ಟ್, ಅವರ್ ರೆಸ್ಪಿರೇಟರಿ ಸಿಸ್ಟಮ್ ಇಟ್ ಟೇಕ್ಸ್ ಅಪ್ ಮೋರ್ ಆಕ್ಸಿಜನ್, ಬ್ಲಡ್ ವೆಸಲ್ಸ್ ಡಯಲೇಟ್, ಬ್ಲಡ್ ಸರ್ಕ್ಯುಲೇಟ್ಸ್ ಮೋರ್ ಟು ದ ರೀಜನ್ ದಟ್ ಈಸ್ ಮೇನ್ಲಿ ಫಾರ್ ದ ಮಸಲ್ಸ್. ದಟ್ ಮೀನ್ಸ್ ಡ್ಯೂರಿಂಗ್ ಎಕ್ಸಸೈಸ್ ನಾಟ್ ದ ಮಸಲ್, ನಾಟ್ ಓನ್ಲಿ ದ ಮಸಲ್ ಕಂಟ್ರಾಕ್ಟ್ಸ್, ಎಲಾಂಗ್ ವಿತ್ ದ ಮಸಲ್ಸ್ ಅದರ್ ಪಾರ್ಟ್ಸ್ ಆಫ್ ಅವರ್ ಬಾಡಿ ಆಲ್ಸೋ ಹೆಲ್ಪ್. ದಟ್ ಮೀನ್ಸ್ ದೇ ಕೋಆರ್ಡಿನೇಟ್ ಆ್ಯಂಡ್ ಟುಗೆದರ್ ದೇ ಪರ್ಫಾರ್ಮ್ ಒನ್ ಫಂಕ್ಷನ್. ನಾವು ವ್ಯಾಯಾಮ ಮಾಡುವಾಗ ದೇಹದ ಸ್ನಾಯುಗಳು ಸಂಕುಚಿತಗೊಳ್ಳುತ್ತವೆ, ಹಾಗೆಯೇ ವಿಕಸನಗೊಳ್ಳುತ್ತವೆ. ಅದರ ಜೊತೆಗೆ ನಮ್ಮ ಹೃದಯ ವೇಗವಾಗಿ ಬಡಿಯುತ್ತದೆ, ಶ್ವಾಸಕೋಶಗಳು ಹೆಚ್ಚಿನ ಆಕ್ಸಿಜನ್ ಅನ್ನು ತೆಗೆದುಕೊಳ್ಳುತ್ತವೆ, ಬ್ಲಡ್ ವೆಸಲ್ಸ್ ಅವುಗಳು ಹೆಚ್ಚಿನ ಆಕ್ಸಿಜನ್ ಅನ್ನು ಪೂರೈಕೆ ಮಾಡುತ್ತವೆ.
ಅವುಗಳು ಸ್ನಾಯುಗಳಿಗೆ ಹೆಚ್ಚಿನ ರಕ್ತವನ್ನು ಪೂರೈಕೆ ಮಾಡುತ್ತವೆ. ಅದರ ಅರ್ಥ, ಒಂದು ಫಂಕ್ಷನ್ ಮಾಡುವಾಗ, ಒಂದು ಕ್ರಿಯೆಯನ್ನು ಮಾಡುವಾಗ ದೇಹದಲ್ಲಿ ಬೇರೆ ಎಲ್ಲ ಅಂಗಗಳು ಒಟ್ಟು ಸೇರಿಕೊಂಡು ಈ ಕ್ರಿಯೆಯನ್ನು ಮಾಡಲು ಸಹಾಯ ಮಾಡುತ್ತವೆ. ಅವುಗಳು ಒಟ್ಟಿಗೆ ಸಮನ್ವಯತೆಯಿಂದ ಅಥವಾ ಸಹಭಾಗಿತ್ವದಿಂದ ಈ ಕೆಲಸವನ್ನು ಮಾಡುತ್ತವೆ. ಅದನ್ನು ನಾವು ಕೋಆರ್ಡಿನೇಷನ್ ಅಂತ ಹೇಳುತ್ತೇವೆ. ಕೋಆರ್ಡಿನೇಷನ್ ಅಂತ ಹೇಳಿದ್ರೆ ಸಹಭಾಗಿತ್ವ ಅಂತ ಅರ್ಥ. ಸೊ ಕೋಆರ್ಡಿನೇಷನ್ ಅಂದ್ರೆ ಸಹಭಾಗಿತ್ವ ಅಂತ ಹೇಳಿ ಅರ್ಥ. ನೌ ವಾಟ್ ಈಸ್ ಅ ಕೋಆರ್ಡಿನೇಷನ್? ಕೋಆರ್ಡಿನೇಷನ್ ಮೀನ್ಸ್ ಟೂ ಆರ್ ಮೋರ್ ಆರ್ಗನ್ಸ್ ಇಂಟರಾಕ್ಟ್ ಆ್ಯಂಡ್ ಕಾಂಪ್ಲಿಮೆಂಟ್ ಫಂಕ್ಷನ್ಸ್ ಆಫ್ ಒನ್ ಅನದರ್. ಹಿಯರ್ ಕೋಆರ್ಡಿನೇಷನ್ ಮೀನ್ಸ್ ಟು ಆರ್ ಮೋರ್ ಆರ್ಗನ್ಸ್ ಇಂಟರಾಕ್ಟ್ ಆ್ಯಂಡ್ ಕಾಂಪ್ಲಿಮೆಂಟ್ ಫಂಕ್ಷನ್ಸ್ ಆಫ್ ಒನ್ ಅನದರ್ ಮೀನ್ಸ್ different organs, they join together and they complete one or another functions. If digestive system is performing its function, another organ like endocrine organ or some other organs, they also take part in that function. They try to complete that function and then they interact with the one another like this. This is called coordination. Now sahabhagitva anta helteve. Sahabhagitva andre enu? Illi eradu athava hechina angagalu jothe jotheyagi kelasa madodu. Udaharanege jeerna kriyeyannu jeernaanga vyuhada ottige serikondu endocrine gland andre antastravaka granthigalu kuda jothegagi kelasa madodu. Adanu naavu ಕೋಆರ್ಡಿನೇಷನ್ ಅಂತ ಹೇಳಿ ಕರಿತೇವೆ, ಸಹಭಾಗಿತ್ವ ಅಂತ ಹೇಳಿ ಕರಿತೇವೆ. ನಮ್ಮ ದೇಹದಲ್ಲಿ ಕೋಆರ್ಡಿನೇಟ್ ಆಗಿ ಕೆಲಸ ಮಾಡುವಂತಹ ಸಿಸ್ಟಮ್ಗಳಿವೆ. ಅದರಲ್ಲಿ ಎರಡು ಸಿಸ್ಟಮ್ಗಳು ತುಂಬ ಇಂಪಾರ್ಟೆಂಟ್. ಮೊದಲನೆಯದು ನ್ಯೂರಲ್ ಸಿಸ್ಟಮ್, ಎರಡನೆಯದು ಎಂಡೋಕ್ರೈನ್ ಸಿಸ್ಟಮ್. ಸೊ ಟೂ ಸಿಸ್ಟಮ್ಸ್ ಆಫ್ ಅವರ್ ಬಾಡಿ ವರ್ಕ್ ಟುಗೆದರ್. ಒನ್ ಈಸ್ neural system, another one is endocrine system. Neural system nara vyuha matte antastravaka granthigala vyuha ivugalu namma dehadalli kelasavannu sahabhagitvadinda maduttave. In neural system contains organized network of ನ್ಯೂರಾನ್ಸ್. ಈ ನ್ಯೂರಲ್ ಸಿಸ್ಟಮಲ್ಲಿ ನೆಟ್ವರ್ಕ್ ಆಫ್ ನ್ಯೂರಾನ್ಸ್ ಈಸ್ ಪ್ರೆಸೆಂಟ್ ಆ್ಯಂಡ್ ದೀಸ್ ನ್ಯೂರಾನ್ಸ್ ಇಂಟರಾಕ್ಟ್ ಆ್ಯಂಡ್ ಇಂಟಗ್ರೇಟ್ ದ ಫಂಕ್ಷನ್ಸ್. ಈ ನ್ಯೂರಾನ್ಗಳು ಒಟ್ಟು ಸೇರಿಕೊಂಡು ದೇಹದ ತುಂಬೆಲ್ಲ ಇರ್ತವೆ. ಅವುಗಳು ಜೊತೆ ಜೊತೆಯಾಗಿ ಕೆಲಸವನ್ನು ನಿರ್ವಹಿಸುತ್ತವೆ ಮತ್ತು ದೇಹದ ಎಲ್ಲ ಕೆಲಸಗಳು ಸುಲಲಿತವಾಗಿ ನಡೆಯುವಂತೆ ನೋಡಿಕೊಳ್ತವೆ. ಎರಡನೆಯದು ಎಂಡೋಕ್ರೈನ್ ಸಿಸ್ಟಮ್, ಅನದರ್ ವನ್ ಈಸ್ ಎಂಡೋಕ್ರೈನ್ ಸಿಸ್ಟಮ್. ಆ್ಯಂಡ್ ಎಂಡೋಕ್ರೈನ್ ಸಿಸ್ಟಮ್ ಕಂಟೇನ್ಸ್ ದೇ ಪ್ರೊವೈಡ್ ಕೆಮಿಕಲ್ ಇಂಟಗ್ರೇಷನ್. ದೇ ಪ್ರೊವೈಡ್ ಕೆಮಿಕಲ್ ಇಂಟಗ್ರೇಷನ್ ಥ್ರೂ ಹಾರ್ಮೋನ್ಸ್. ಥ್ರೂ ಹಾರ್ಮೋನ್ಸ್ ದಟ್ ಮೀನ್ಸ್ ಹಿಯರ್ ಕೆಮಿಕಲ್ಸ್ ಆರ್ ರಿಲೀಸ್ಡ್. ಹಾರ್ಮೋನ್ಸ್ ಆರ್ ಕೆಮಿಕಲ್ಸ್. Through the chemicals, here functions are performed. And these chemicals pass through the blood and they interact two or more organs. They combine two or more organs and then the function is performed. ಈ ಅಂತಸ್ರಾವಕ ಗ್ರಂಥಿಗಳ ವ್ಯೂಹದಲ್ಲಿ ಏನಂತ ಹೇಳಿದರೆ ಅವುಗಳು ಬೇರೆ ಬೇರೆ ಹಾರ್ಮೋನುಗಳನ್ನು ರಿಲೀಸ್ ಮಾಡ್ತವೆ, ಚೋದನೆಗಳನ್ನು ರಿಲೀಸ್ ಮಾಡ್ತವೆ. ಈ ಚೋದನೆಗಳು ರಕ್ತದ ಮೂಲಕ ದೇಹದ ತುಂಬೆಲ್ಲ
ಪ್ರಸಾರವಾಗಿ ರಕ್ತದ ಮೂಲಕ ದೇಹದ ತುಂಬೆಲ್ಲ ಓಡಾಡಿಕೊಂಡು ಬೇರೆ ಬೇರೆ ಅಂಗಗಳನ್ನು ಒಟ್ಟು ಸೇರಿಸಿಕೊಂಡು ತಮ್ಮ ಕೆಲಸವನ್ನು ನಿರ್ವಹಿಸುತ್ತವೆ. ಅಂದರೆ ಈ ಎರಡು ಸಿಸ್ಟಮ್ಗಳು, ಒಂದು ನ್ಯೂರನ್ ಸಿಸ್ಟಮ್, ಅನದರ್ ಒನ್ ಈಸ್ ಎಂಡೋಕ್ರೈನ್ ಸಿಸ್ಟಮ್, ಈ ಎರಡು ಸಿಸ್ಟಮ್ಗಳು ಕೂಡ ನಮ್ಮ ದೇಹದ ಫಂಕ್ಷನ್ಗಳು ಕೋಆರ್ಡಿನೇಟ್ ಆಗಿ ಕೆಲಸ ಮಾಡಲಿಕ್ಕೆ ಸಹಾಯ ಮಾಡ್ತವೆ. ಇದರಲ್ಲಿ ನ್ಯೂರಲ್ ಸಿಸ್ಟಮ್ ವರ್ಕ್ಸ್ ವೆರಿ ಫಾಸ್ಟ್ ಆ್ಯಂಡ್ ಇಟ್ ಈಸ್ ನಾಟ್ ಲಾಂಗ್ ಲಾಸ್ಟಿಂಗ್. ಇಲ್ಲಿ ನ್ಯೂರಲ್ ಸಿಸ್ಟಮ್ ತುಂಬ ಫಾಸ್ಟಾಗಿ ವರ್ಕ್ ಆಗುತ್ತೆ. ಯಾಕೆ ಹೇಳಿದರೆ ಅವುಗಳಲ್ಲಿ ನ್ಯೂರಾನ್ಸ್ಗಳಿವೆ. ನ್ಯೂರಾನ್ ಈಸ್ ದ ಸ್ಟ್ರಕ್ಚರಲ್ ಆ್ಯಂಡ್ ಫಂಕ್ಷನಲ್ ಯೂನಿಟ್ ಆಫ್ ದ ನರ್ವಸ್ ಸಿಸ್ಟಮ್. ಈ ನ್ಯೂರಾನ್ಗಳು ಜೊತೆಯಾಗಿ ಸೇರಿಕೊಂಡು ಈ ಯಾವುದೇ ಒಂದು ಫಂಕ್ಷನನ್ನು ತುಂಬ ಫಾಸ್ಟಾಗಿ ನಡೆಸಿಕೊಂಡು ಹೋಗಲು ಹೆಲ್ಪ್ ಮಾಡ್ತವೆ. ಬಟ್ ಇಟ್ಸ್ ಆ್ಯಕ್ಷನ್ ಈಸ್ ನಾಟ್ ಲಾಂಗ್ ಲಾಸ್ಟಿಂಗ್. ಅಂದರೆ ಅವುಗಳ ಆ್ಯಕ್ಷನ್ ತುಂಬ ಹೊತ್ತಿನ ತನಕ ಉಳಿಯುವುದಿಲ್ಲ, ಅವುಗಳು ಬೇಗನೆ ಪುನಃ ಮೊದಲನೇ ಸ್ಥಿತಿಗೆ ಬರ್ತವೆ. ಆದರೆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ದೇ ವರ್ಕ್ ಸ್ಲೋಲಿ, ಅವುಗಳು ತುಂಬ ಸ್ಲೋವಾಗಿ ವರ್ಕ್ ಆಗುತ್ತವೆ. ಬಿಕಾಸ್ ದೇ ಹ್ಯಾವ್ ಟು ಸೆಕ್ರೀಟ್ ದ ಸೆಕ್ರೀಷನ್ ಥ್ರೂ ದ ಬ್ಲಡ್. ಅವುಗಳಿಗೆ ಬ್ಲಡ್ಡಿನ ಮೂಲಕ ಸೆಕ್ರೀಷನನ್ನು ಸೆಕ್ರೀಟ್ ಮಾಡಬೇಕಾಗಿದೆ. ಆ ಬ್ಲಡ್ಡಿನ ಮೂಲಕ ಅದು ಬರುವಾಗ ಇಟ್ ಟೇಕ್ಸ್ ಟೈಮ್, ಬಟ್ ಇಟ್ಸ್ ಫಂಕ್ಷನ್ ಈಸ್ ಲಾಂಗ್ ಲಾಸ್ಟಿಂಗ್. ದಟ್ ಮೀನ್ಸ್ ಅದು ತುಂಬ ಹೊತ್ತಿನ ತನಕ ಉಳಿತದೆ, ಆಮೇಲೆ ಅದು ನಿಧಾನವಾಗಿ ಹಿಂದಿನ ಸ್ಥಿತಿಗೆ ಬರ್ತದೆ. ಸೊ ದೀಸ್ ಆರ್ ಟೂ ಟೈಪ್ಸ್ ಆಫ್ ಕೋಆರ್ಡಿನೇಟಿಂಗ್ ಸ್ಟ್ರಕ್ಚರ್ಸ್ ಪ್ರೆಸೆಂಟ್ ಇನ್ ಅವರ್ ಬಾಡಿ, ಕೋಆರ್ಡಿನೇಟಿಂಗ್ ಸಿಸ್ಟಮ್ಸ್ ಪ್ರೆಸೆಂಟ್ ಇನ್ ಅವರ್ ಬಾಡಿ. ಇನ್ ದ್ಯಾಟ್ ಎಂಡೋಕ್ರೈನ್ ಸಿಸ್ಟಮ್ ಯು ಆರ್ ಗೋಯಿಂಗ್ ಟು ಸ್ಟಡಿ ಇನ್ ದ 22nd ಚಾಪ್ಟರ್, ಆ್ಯಂಡ್ ಹಿಯರ್ ಇನ್ 21st ಚಾಪ್ಟರ್ ವಿ ಸ್ಟಡಿ ಓನ್ಲಿ ದ ನ್ಯೂರಲ್ ಸಿಸ್ಟಮ್. ನಾವು ಲೆಟ್ಸ್ ಸ್ಟಡಿ ಅಬೌಟ್ ಯು ನ್ಯೂರಲ್ ಸಿಸ್ಟಮ್. ಓಕೆ, ಸೊ ವಿ ಡಿಸ್ಕಸ್ಡ್ ಅಬೌಟ್ ಕೋಆರ್ಡಿನೇಷನ್. ಇಟ್ ಇಸ್ ಅ ಪ್ರೋಸೆಸ್ ಥ್ರೂ ವಿಚ್ ಟು ಆರ್ ಮೋರ್ ಆರ್ಗನ್ಸ್ ಇಂಟರ್ಯಾಕ್ಟ್ ಆ್ಯಂಡ್ ಕಾಂಪ್ಲಿಮೆಂಟ್ ದ ಫಂಕ್ಷನ್ಸ್ ಆಫ್ ಒನ್ ಅನದರ್. ಇನ್ ಅವರ್ ಬಾಡಿ ನ್ಯೂರಲ್ ಸಿಸ್ಟಮ್ ಆ್ಯಂಡ್ ಎಂಡೋಕ್ರೈನ್ ಸಿಸ್ಟಮ್ ಜಾಯಿಂಟ್ಲಿ ಕೋಆರ್ಡಿನೇಟ್ ಆ್ಯಂಡ್ ಇಂಟಗ್ರೇಟ್ ಆಲ್ ಆಕ್ಟಿವಿಟೀಸ್ ಆಫ್ ದ ಆರ್ಗನ್ಸ್ ಸೊ ದ್ಯಾಟ್ ದೇ ಫಂಕ್ಷನ್ ಇನ್ ಎ ಸಿಂಕ್ರನೈಸ್ಡ್ ಫ್ಯಾಷನ್. ಅವರ್ ನ್ಯೂರಲ್ ಸಿಸ್ಟಮ್ ಈಸ್ ಆರ್ಗನೈಸ್ಡ್ ನೆಟ್ವರ್ಕ್ ವಿಚ್ ಪ್ರೊವೈಡ್ಸ್ ಎ ಕ್ವಿಕ್ ಕೋಆರ್ಡಿನೇಷನ್. ನಾನಾಗಲೇ ಹೇಳಿದೆ ಅದು ತುಂಬ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ದ ಎಂಡೋಕ್ರೈನ್ ಸಿಸ್ಟಮ್ ಪ್ರೊವೈಡ್ಸ್ ಕೆಮಿಕಲ್ ಇಂಟಗ್ರೇಷನ್, ಅವುಗಳು ಕೆಮಿಕಲ್ಸ್ ಥ್ರೂ ವರ್ಕ್ ಆಗ್ತವೆ, ದಟ್ ಈಸ್ ಥ್ರೂ ದ ಹಾರ್ಮೋನ್ಸ್. ದೆನ್ ಇನ್ ದಿಸ್ ಚಾಪ್ಟರ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ನ್ಯೂರಲ್ ಸಿಸ್ಟಮ್ ಆಫ್ ಮ್ಯಾನ್, ಮೆಕ್ಯಾನಿಸಮ್ ಆಫ್ ನ್ಯೂರಲ್ ಕೋಆರ್ಡಿನೇಷನ್, ಇಂಪಲ್ಸ್ ಕಂಡಕ್ಷನ್ ಅಕ್ರಾಸ್ ಸೈನಾಪ್ಸ್, ದ ಫಿಸಿಯಾಲಜಿ ಆಫ್ ರಿಫ್ಲೆಕ್ಸ್ ಆಕ್ಷನ್ ಆ್ಯಂಡ್ ಸೆನ್ಸ್ ಆರ್ಗನ್ಸ್. ನ್ಯೂರಲ್ ಸಿಸ್ಟಮ್ ಕಂಟೇನ್ಸ್ ನೆಟ್ವರ್ಕ್ ಆಫ್ ನ್ಯೂರಾನ್ಸ್. ಆಸ್ ಎ ಸೆಡ್ ಇಟ್ ಈಸ್ ದ ಸ್ಟ್ರಕ್ಚರಲ್ ಆ್ಯಂಡ್ ಫಂಕ್ಷನಲ್ ಯೂನಿಟ್ ಆಫ್ ನರ್ವಸ್ ಸಿಸ್ಟಮ್. ಇದು ದೇಹದ ನರಗಳ ವ್ಯೂಹದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವು ನರಕೋಶ ಅಂದರೆ ನ್ಯೂರಾನ್. ಈ ನ್ಯೂರಾನುಗಳು ದೇಹದ ತುಂಬ ನೆಟ್ವರ್ಕ್ ರೀತಿಯಲ್ಲಿ ಇರ್ತದೆ. ಅದು ಒಂದು ಆರ್ಗನನ್ನು ಇನ್ನೊಂದು ಆರ್ಗನ್ನೊಟ್ಟಿಗೆ ಸಂಬಂಧ ಕಲ್ಪಿಸುವಂತಹ ಒಂದು ರೀತಿಯ ನೆಟ್ವರ್ಕ್. ದಿಸ್ ಟೈಪ್ ಆಫ್ ನರ್ವಸ್ ಸಿಸ್ಟಮ್ ಈಸ್ ಆಲ್ಸೋ ಪ್ರೆಸೆಂಟ್ ಇನ್ ಲೋವರ್ ಆರ್ಗ್ಯಾನಿಸಮ್ಸ್ ಲೈಕ್ ಹೈಡ್ರಾ. ಹೈಡ್ರಾ ಕಂಟೇನ್ಸ್ ನರ್ವಸ್ ಸಿಸ್ಟಮ್ ಲೈಕ್ ದಿಸ್. ಇಟ್ ಹ್ಯಾಸ್ ನೆಟ್ವರ್ಕ್ ಆಫ್ ನ್ಯೂರಾನ್ಸ್. ಈ ರೀತಿಯಲ್ಲಿ ಹೈಡ್ರಾದಲ್ಲಿ ನೆಟ್ವರ್ಕ್ ರೀತಿಯಲ್ಲಿ ನ್ಯೂರಾನ್ಸ್ ಆರ್ ಪ್ರೆಸೆಂಟ್ ಆ್ಯಂಡ್ ದೇ ಆರ್ ಕಾಲ್ಡ್ ನ್ಯೂರೈಡ್ಸ್. ಅದನ್ನು ನ್ಯೂರೈಡ್ಸ್ ಅಂತ ಹೇಳಿ ಕರೀತಾರೆ, ನ್ಯೂರಾನ್ಸ್ ಅಲ್ಲ ನ್ಯೂರೈಡ್ಸ್ ಅಂತ ಹೇಳಿ ಕರೀತಾರೆ. ಇನ್ನು ಸಮ್ ಅದರ್ ಲೋವರ್ ಆರ್ಗ್ಯಾನಿಸಮ್ಸ್ ಲೈಕ್ ಆರ್ಥ್ರೋಪೋಡಾ ಆ್ಯಂಡ್ ಸಮ್ ಮೊಲಸ್ಕಾ ವಿ ಫೈಂಡ್ ನರ್ವಸ್ ಸಿಸ್ಟಮ್ ಆ್ಯಂಡ್ ದ್ಯಾಟ್ ನರ್ವಸ್ ಸಿಸ್ಟಮ್ ಈಸ್ ಇನ್ ದ ಫಾರ್ಮ್ ಆಫ್ ಗ್ಯಾಂಗ್ಲಿಯಾ ಆ್ಯಂಡ್ ಸಮ್ ನರ್ವ್ ಕಾರ್ಡ್ ಆ್ಯಂಡ್ ಸಮ್ ಸ್ಪೆಷಲ್ ಟಿಶ್ಯೂಸ್ ಆರ್ ಆಲ್ಸೋ ಪ್ರೆಸೆಂಟ್. ಇಲ್ಲಿ ಕೆಲವು ಆರ್ಥ್ರೋಪೋಡಗಳಲ್ಲಿ ಸಂಧಿಪದಿಗಳಲ್ಲಿ ನಾವು ಈ ನರ್ವಸ್ ಸಿಸ್ಟಮನ್ನು ಕಾಣಬಹುದು. ಅದು ಹೇಗಿರುತ್ತೆ ಅಂತ ಹೇಳಿದರೆ ಅಲ್ಲಿ ಗ್ಯಾಂಗ್ಲಿಯಾ ಇರ್ತದೆ. ಗ್ಯಾಂಗ್ಲಿಯಾ ಮೀನ್ಸ್ ದ ಕಲೆಕ್ಷನ್ ಆಫ್ ಸಮ್ ನರ್ವ್ ಸೆಲ್ಸ್.
नर्व सेल्स कलेक्शन कानबहुदु नर्व कॉर्ड सम नर्व टिश्यूस आर आल्सो प्रेजेंट इन द लोअर ऑर्गेनिज्म्स बट इन हायर ऑर्गेनिज्म्स लाइक वर्टिब्रेट्स वी फाइंड much advanced type of nervous system with the brain, spinal cord and some associated structures etc. Now let's study the divisions of our nervous system. Now human nervous system athava human neural system is divided into two parts. One is central neural system and peripheral neural system. One is central neural system and peripheral neural system. Kendra naravyuha mattu paridhi naravyuha. Namma naravyuhavu eradu bhagavagi divide agide. Kendra naravyuha matte paridhi naravyuha. Central nervous system means which is present at the central axis of the body. Dehada naduvalli central axis alli iruvantaha nervous system annu central nervous system anta heli kariteve. It contains brain and spinal cord. Idu dehada nadu bhagadalli irthade. Main agi medulu matte medulu balli spinal cord idu central nervous system ge seriruttade. नेक्स्ट पेरिफेरल नर्वस सिस्टम परिधि नरव्यूह अंत अब देहद परिधियल्ली अदर साइडनल्ली नर्वस सिस्टम एंड व्हाट डज इट कंटेन इट कंटेन्स नर्व्स अराइजिंग फ्रॉम ब्रेन एंड स्पाइनल कॉर्ड ब्रेन मत्ते स्पाइनल कॉर्ड निंद बरुवंतह नर्व्स गळन्नु ओळगोंडिरुत्तदे परिधि नरव्यूह मेदुळु मत्ते मेदुळु बळ्ळियिंद होरडुवंतह ನರಗಳನ್ನು ಒಳಗೊಂಡಿರುತ್ತದೆ ಪರಿಧಿ ನರವ್ಯೂಹ ಈಗ ಹಿಯರ್ ದ ಫ್ರಮ್ ದ ಬ್ರೈನ್ ಸಮ್ ನರ್ವ್ಸ್ ಅರೈಸ್ ಅಬೌಟ್ 12 ಪೇರ್ಸ್ ಆಫ್ ನರ್ವ್ಸ್ ಅರೈಸ್ ಫ್ರಮ್ ದ ಬ್ರೈನ್ ಇನ್ ಮ್ಯಾನ್ ಅಂಡ್ ದೇ ಆರ್ ಕಾಲ್ಡ್ ಕ್ರೇನಿಯಲ್ ನರ್ವ್ಸ್ ಅಂಡ್ ಅಬೌಟ್ 31 ಪೇರ್ಸ್ ಆಫ್ ನರ್ವ್ಸ್ ಅರೈಸ್ ಫ್ರಮ್ ಸ್ಪೈನಲ್ ಕಾರ್ಡ್ ದೇ ಆರ್ ಕಾಲ್ಡ್ ಸ್ಪೈನಲ್ ನರ್ವ್ಸ್ So cranial nerves and spinal nerves, they constitute peripheral nervous system. Now, this peripheral nervous system is again divided. Peripheral nervous system is again divided into somatic nervous system or somatic neural system and autonomic neural system. Autonomic neural system. In the somatic neural system, the nerves from the brain transmit the information into the somatic organs. Brain and in the somatic organ galige anta helidare namma dehadalli aichchikavagi kelasa maduvantaha kelavu organ galive avugalige information pass martave from the brain they pass information from the brain or from the central nervous system they pass information to the voluntary organs and these voluntary organs are skeletal muscles so from the central nervous system the information passes to the skeletal muscles that comprises the nervous system that is a somatic nervous system another one is autonomic neural system or autonomic neural system swayam kendrita naragala vyuha illi en anta helidre here the nervous system which is coming from the brain it goes to involuntary organs here mainly the smooth muscles are involved ivugalu information annu central nervous system ninda ee smooth muscle ge pass martave information passes from central nervous system to the smooth muscles and these smooth muscles work involuntarily that means
ಅನೈಚ್ಛಿಕ. ಅನೈಚ್ಛಿಕ ಅಂದರೆ ನಮ್ಮ ದೇಹದ ಕೆಲವು ಸ್ನಾಯುಗಳು ಅವುಗಳು ಇನ್ವಲಂಟರಿ ಆಗಿ ಕೆಲಸ ಮಾಡುತ್ತವೆ. ದೇ ಆರ್ ನಾಟ್ ಅಂಡರ್ ದ ಪವರ್ ಆಫ್ ವಿಲ್. ದೇ ಆರ್ ಕೋಲ್ಡ್ ಇನ್ವಲಂಟರಿ ಮಸಲ್ಸ್. ಈ ಸ್ಮೂತ್ ಮಸಲ್ ಈಸ್ ದ ಇನ್ವಲಂಟರಿ ಮಸಲ್. ದ ಆಟೋನಾಮಿಕ್ ನರ್ವಸ್ ಸಿಸ್ಟಮ್ ಪಾಸಸ್ ಇನ್ಫಾರ್ಮೇಶನ್ ಫ್ರಾಮ್ ದ ಬ್ರೈನ್ ಟು ಇನ್ವಲಂಟರಿ ಮಸಲ್ಸ್ ಲೈಕ್ ಸ್ಮೂತ್ ಮಸಲ್ಸ್. ನೆಕ್ಸ್ಟ್, ಇನ್ ದ ಆಟೋನಾಮಿಕ್ ನರ್ವಸ್ ಸಿಸ್ಟಮ್ they are again divided into two parts. One is sympathetic nervous system, another one is parasympathetic nervous system. So sympathetic and parasympathetic nervous system, two types are there. Sympathetic means these are a group of nerves which usually accelerate or stimulate the body functions. They are fight or flight neurons. Andre dehavu yavudadaru ondu emergency situation alli iruvaga ee sympathetic nervous system act agutte. Ee sympathetic nervous system yen ant martade andre dehada function annu jaasti martade, stimulate martade. Udaharanege ಎಲ್ಲಿಯಾದರೂ ನಡೀತಾ ಹೋಗುವಾಗ ನಾಯಿ ಏನಾದರೂ ಓಡಿಸ್ಕೊಂಡು ಬಂದರೆ ನೀವು ಓಡ್ತೀರಿ. ಓಡುವಾಗ ನಿಮ್ಮ ಹೃದಯದ ಬಡಿತ ಜಾಸ್ತಿ ಆಗ್ತದೆ, ನೀವು ನಿಮ್ಮ ರೆಸ್ಪಿರೇಷನ್ ರೇಟ್ ಜಾಸ್ತಿ ಆಗುತ್ತೆ, ನಿಮ್ಮ ಸ್ನಾಯುಗಳಿಗೆ ಹೆಚ್ಚಿನ ಬ್ಲಡ್ ಪೂರೈಕೆ ಆಗುತ್ತೆ. ಈ ಎಲ್ಲ ಕೆಲಸವನ್ನು ಮಾಡುವಂತಹ ನರ್ವಸ್ ಸಿಸ್ಟಮ್ ಈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಸೊ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ it increases or it makes the body ready for the emergency situation. Another one is parasympathetic. Sympathetic kannadadalli anuvedana naravyu heltare, parasympathetic para anuvedana naravyu heltare. Parasympathetic nervous system, what they do, avugalu stimulate madodilla, avugalu inhibit martave athava avugalu decelerate martave. Iga ನಾನು ಆಗಲೇ ಹೇಳಿದೆ, ನಾಯಿ ಓಡಿಸ್ಕೊಂಡು ಬಂತು, ನೀವು ಓಡ್ತಾ ಇದ್ದೀರಿ, ನಿಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗಿದೆ. ಆ್ಯಂಡ್ ಒಂದು ಸ್ವಲ್ಪ ಹೊತ್ತಿನ ಮೇಲೆ ನಾಯಿ ಆಚೆ ಕಡೆ ಹೋದ ಮೇಲೆ ನಿಮ್ಮ ಹಾರ್ಟ್ ಬೀಟು ಪುನಃ ಮೊದಲನೆಯ ಸ್ಥಿತಿಗೆ ಬರ್ತದೆ. ಅದು ಕೆಳಗಡೆ ಹೋಗುವುದಿಲ್ಲ, ಇಟ್ ಡಿಕ್ರೀಸಸ್ ಅಂತ ಹೇಳಿದ್ರೆ ಪುನಃ ತುಂಬ ಕಡಿಮೆ ಮಾಡೋದಿಲ್ಲ, ಇಟ್ ರಿಮೈನ್ಸ್ ಟು ದ ನಾರ್ಮಲ್. ಓಕೆ, ಸೊ ದಟ್ ಈಸ್ ಕಾಲ್ಡ್ ವಾಟ್ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. They make the situation normal. They change the condition and they make the situation normal. They are parasympathetic neurons. Now, in our body, these neurons are sympathetic and parasympathetic system is present in our body. Hegirutte anta helidre avugalu imagine that this is the spinal cord. And in the spinal cord, it arises one neuron, and that neuron, it combines with one ganglia. One ganglia is present here. From the ganglia arises one more neuron, which passes to the organ. What happens is, illi enagutandre sympathetic nervous system alli ivugalu bennu huriyinda athava ee ಸ್ಪೈನಲ್ ಕಾರ್ಡ್ನಿಂದ ಶುರುವಾಗುತ್ತೆ. ಒಂದು ನ್ಯೂರಾನು ಇಲ್ಲಿಗೆ ಬರ್ತದೆ, ಅದರ ನಡುವಲ್ಲಿ ಒಂದು ಗ್ಯಾಂಗ್ಲಿಯಾ ಇರ್ತದೆ. ಈ ನ್ಯೂರಾನನ್ನು ಪ್ರೀ ಗ್ಯಾಂಗ್ಲಿಯಾನಿಕ್ ನ್ಯೂರಾನ್ ಹೇಳ್ತಾರೆ, ಇದನ್ನು ಪೋಸ್ಟ್ ಗ್ಯಾಂಗ್ಲಿಯಾನಿಕ್ ನ್ಯೂರಾನ್ ಅಂತ ಹೇಳ್ತಾರೆ. ಸೊ ಇದರ ಮಧ್ಯದಲ್ಲಿ ಒಂದು ಗ್ಯಾಂಗ್ಲಿಯಾ ಇರುತ್ತೆ, ಈ ನ್ಯೂರಾನ್ ಆಮೇಲೆ ಈ ಆರ್ಗನ್ಗೆ ಪಾಸ್ ಆಗುತ್ತೆ. ಸೊ ದಿಸ್ ಟೈಪ್ ಆಫ್ ಗ್ಯಾಂಗ್ಲಿಯಾ ಆರ್ ಪ್ರೆಸೆಂಟ್ ಆನ್ ಐದರ್ ಸೈಡ್ ಆಫ್ ದ ಸ್ಪೈನಲ್ ಕಾರ್ಡ್. ಸ್ಪೈನಲ್ ಕಾರ್ಡ್ನ ಆಚೆ ಈಚೆ ಈ ರೀತಿಯ ಗ್ಯಾಂಗ್ಲಿಯಾ ಚೈನ್ ತರಹ ಇರ್ತದೆ ನಮ್ಮ ದೇಹದಲ್ಲಿ. ಅದು ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಈ ರೀತಿಯಾಗಿ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ನಮ್ಮ ದೇಹದಲ್ಲಿ ಇರುತ್ತೆ. ಸಿಂಪಥೆಟಿಕ್ ಹೆಚ್ಚಾಗಿ ಈ ಕೆಳಗಿನ ರೀಜನಲ್ಲಿ ಲುಂಬಾರ್ ಸೇಕ್ರಲ್ ರೀಜನ್ ಆ ಕಡೆಯಿಂದ ಕೆಳಗಿನ ರೀಜನಲ್ಲಿ ಕಂಡು ಬಂದರೆ, ಪ್ಯಾರಾಸಿಂಪಥೆಟಿಕ್ ಮೇಲ್ಗಡೆ ರೀಜನಲ್ಲಿ ಅಂತ ಹೇಳಿದರೆ ಈ ಕಡೆ ಈ ಸರ್ವೈಕಲ್ ರೀಜನಲ್ಲಿ ಆ ಕಡೆಯಲ್ಲಿ ಪ್ಯಾರಾಸಿಂಪಥೆಟಿಕ್ ನ್ಯೂರಾನ್ಸ್ ಕಂಡು ಬರುತ್ತದೆ.
Okay, so that is about sympathetic and parasympathetic nervous system. Munduvaredu, our body also contains visceral neural system. Our body also contains visceral neural system. Visceral neural system means here the nerves arise from the central nervous system to the visceral organs and from the visceral organs to the central nervous system. Visceral organs ninda avugalu brain ge hogtave athava central nervous system ge hogtave, central nervous system ninda visceral organs ge bartave. Antaha nervous system annu visceral neural system anta helteve. What is viscera? Viscera means a cavity present in our body. A thoracic cavity matte abdomen cavity, melagadeya thoracic cavity matte kelagadeya abdomen cavity, ee cavity olagade yava yava organs galive avugalanna visceral organs anta helteve. Heart, lung, intestine, liver, pancreas, ivugalellavu visceral organs. ಈ ವಿಸರಲ್ ಆರ್ಗನ್ಸ್ನಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಮಸಲ್ಸ್ಗಳು ಸ್ಮೂತ್ ಮಸಲ್ಗಳು. ಈ ಸ್ಮೂತ್ ಮಸಲ್ಗಳು ಇನ್ವಾಲಂಟರಿ ಆಗಿ ಆಕ್ಟ್ ಆಗ್ತವೆ, ಅವುಗಳು ವಾಲಂಟರಿ ಅಲ್ಲ. ಸೊ ಇನ್ವಾಲಂಟರಿ ಆರ್ಗನ್ಸ್ ಆರ್ ಕಂಟ್ರೋಲ್ಡ್ ಹಿಯರ್. ಸೊ ಇಲ್ಲಿ ಇನ್ವಾಲಂಟರಿ ಅನೈಚ್ಛಿಕ ಆರ್ಗನ್ಗಳನ್ನು ಕಂಟ್ರೋಲ್ ಮಾಡಲಾಗುತ್ತೆ, ಅದನ್ನು ನಾವು ವಿಸರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳಿ ಕರಿತೇವೆ. ಓಕೆ, ಸೊ ದಟ್ ಈಸ್ ವಿಸರಲ್ neural system. Next, peripheral nervous system contains different neurons. Peripheral nervous system contains neurons which arise from brain and spinal cord. In that, two types of neurons are present. One is efferent neuron, another one is efferent neuron. Efferent neuron is also called sensory neuron, and efferent neuron is called motor neuron. So sensory neuron athava jnanavahi naragalu, motor neuron kriyavahi naragalu anta helidre illi, here efferent neuron, it brings sensation from the sensory organ and then it takes to the central nervous system. ee sensory neuron galu information annu tagondu bandu avugalu central nervous system ge pass martave. Any sensation, touch, heat, cold, yavude sensation agirali adannu avugalu dehada sensory organ ninda tagondu hogi adannu, that information is passed into the central nervous system. So transmission of the impulses from the sensory organs into the central nervous system is called, is by the efferent neurons or sensory neurons. Then efferent means from the central nervous system the information passes into the effector organs through the motor neuron. So central nervous system ninda yenadru ond information motor organ galige, mainly muscles galige, adu pass aguvudu through the motor neuron. Udaharanege, yaro obba ನಿಮ್ಮ ಫ್ರೆಂಡ್ ನಿಮ್ಮನ್ನು ಟಚ್ ಮಾಡಿದ್ದಾನೆ, ನಿಮ್ಮನ್ನು ಕರಿತಾ ಇದ್ದಾನೆ ಅಂದುಕೊಂಡ್ರೆ, ಈ ಸ್ಕಿನ್ ದಟ್ ಈಸ್ ಅ ರಿಸೆಪ್ಟರ್, ಅದು ಏನು ಮಾಡುತ್ತೆ, ಅದು ಸೆನ್ಸರಿ ಆರ್ಗನ್, ಅದರ ಮೂಲಕ ಸೆನ್ಸೇಷನ್ ಪಾಸ್ ಆಗ್ತದೆ ಎಲ್ಲಿಗೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೆ, ಬ್ರೈನಿಗೆ. ಸೊ ಫ್ರಾಮ್ ದ ಸೆನ್ಸರಿ ಆರ್ಗನ್ ಇನ್ಫಾರ್ಮೇಷನ್ ಪಾಸಸ್ ಟು ದ ಬ್ರೈನ್ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಥ್ರೂ ದ ಎಫರೆಂಟ್ ನ್ಯೂರಾನ್ ಆರ್ ಸೆನ್ಸರಿ ನ್ಯೂರಾನ್. ಆ್ಯಂಡ್ ದೆನ್ ವೆನ್ ಹಿ ಕಾಲ್ಸ್ ಯು, ಅವನು ಕರೆದಾಗ ನೀವೇನು ಮಾಡ್ತೀರಿ, ನೀವು ತಿರುಗಿ ನೋಡ್ತೀರಿ, ನೀವು ಅದಕ್ಕೆ ರೆಸ್ಪಾನ್ಸ್ ಕೊಡ್ತೀರಿ. ಯು ಆರ್ ಗಿವಿಂಗ್ ಮೋಟಾರ್ ರೆಸ್ಪಾನ್ಸ್. ಯಾವ ರೀತಿ ಮೋಟಾರ್ ರೆಸ್ಪಾನ್ಸ್? ಯು ಆರ್ ಟರ್ನಿಂಗ್ ಯುವರ್ ಹೆಡ್, ನಿಮ್ಮ ಕುತ್ತಿಗೆಯನ್ನು ತಿರುಗಿಸ್ತೀರಿ.
ಅದರ ಅರ್ಥ ಇಲ್ಲಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್ನಿಂದ ಆ ಇನ್ಫಾರ್ಮೇಷನ್ ಪಾಸ್ ಆಗ್ತದೆ, ಪಾಸ್ ಆಗಿ ನಿಮ್ಮ ಕುತ್ತಿಗೆ ಮಸಲ್ಸ್ಗೆ ಬರ್ತದೆ, ಕುತ್ತಿಗೆ ಮಸಲ್ಸ್ಗೆ ಬಂದು ಆ ಕುತ್ತಿಗೆ ತಿರುಗ್ತದೆ. ಸೊ ದ್ಯಾಟ್ ಒನ್ ಈಸ್ ಬೈ ದ ಮೋಟಾರ್ ನ್ಯೂರಾನ್. ಸೊ ಸೆನ್ಸರಿ ನ್ಯೂರಾನ್ ಸೆನ್ಸ್ ದೇ ಸೆಂಡ್ ಇನ್ಫಾರ್ಮೇಷನ್, ಸೆನ್ಸರಿ ಇನ್ಫಾರ್ಮೇಷನ್ ಫ್ರಾಮ್ ದ ಸೆನ್ಸರಿ ಆರ್ಗನ್ಸ್ ಇನ್ ಟು ದ ಬ್ರೈನ್. ಫ್ರಾಮ್ ದ ಬ್ರೈನ್ ದ ಇನ್ಫಾರ್ಮೇಷನ್ passes into the organs through the motor neuron. So that is the type of two types of neurons present in the peripheral nervous system. So like this, our nervous system is divided central nervous system and peripheral nervous system. Peripheral nervous system is having two parts, somatic nervous system and autonomic nervous system. In autonomic nervous system, again it is divided into sympathetic nervous system and parasympathetic nervous system. And in case of nervous system, one more groups of nerves are present called visceral nervous system. In case of peripheral nervous system, it is divided into two types, efferent neuron and efferent neuron. Now, our neural system, it is composed of neurons. They detect, receive and transmit different kinds of stimuli. ಅವುಗಳು ಬೇರೆ ಬೇರೆ ರೀತಿಯ ಸ್ಟಿಮ್ಯುಲೈಯನ್ನು, ಬೇರೆ ಬೇರೆ ರೀತಿಯ ಪ್ರಚೋದನೆಗಳನ್ನು ಅವುಗಳು ಡಿಟೆಕ್ಟ್ ಮಾಡ್ತವೆ, ಅದನ್ನು ರಿಸೀವ್ ಮಾಡ್ತವೆ, ಹಾಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತವೆ. ಅವುಗಳು ನ್ಯೂರಾನ್ಸ್. ಇನ್ ಇನ್ವರ್ಟಿಬ್ರೇಟ್ಸ್ ಲೈಕ್ ಹೈಡ್ರಾ, ನೆಟ್ವರ್ಕ್ ಆಫ್ ನ್ಯೂರಾನ್ಸ್ ಇಸ್ ಪ್ರೆಸೆಂಟ್. In insects, brain is present along with the number of ganglia and some nerve tissues. Human neural system divided into two parts, central neural system and peripheral neural system. The central neural system includes brain and spinal cord. It is a site of information processing and control. ಅವುಗಳು ಇನ್ಫಾರ್ಮೇಷನ್ ಅನ್ನು ಪ್ರೋಸೆಸ್ ಮಾಡ್ತವೆ ಹಾಗೂ ದೇಹವನ್ನು ಕಂಟ್ರೋಲ್ ಮಾಡ್ತವೆ. ಅಂದರೆ ಯಾವುದೋ ಒಂದು ಇನ್ಫಾರ್ಮೇಷನ್ ದೇಹದಿಂದ ಬಂದಾಗ ಅದನ್ನು ಪ್ರೋಸೆಸ್ ಮಾಡ್ತೇವೆ, ಅದನ್ನು ಅನಲೈಸ್ ಮಾಡ್ತೇವೆ, ಅದರ ಬಗ್ಗೆ ಯಾವ ರೀತಿಯಲ್ಲಿ ಡಿಸಿಷನ್ ತಗೊಳ್ಳಬೇಕು ಅಂತ ಹೇಳುವಂತಹ ಒಂದು ಕ್ರಿಯೆಯನ್ನು ಮಾಡುವಂತಹದ್ದು ಸೆಂಟ್ರಲ್ ನರ್ವಸ್ ಸಿಸ್ಟಮ್. ಪೆರಿಫರಲ್ ನರ್ವಸ್ ಸಿಸ್ಟಮ್ ಕಂಪ್ರೈಸಸ್ ಆಲ್ ದ ನರ್ವ್ಸ್ ಆಫ್ ದ ಬಾಡಿ. ದೆರ್ ಆರ್ 12 pairs of cranial nerves and 31 pairs of spinal nerves present in a human body. The nerves of peripheral nervous system is divided into two types, efferent and efferent. The efferent fibers transmit impulses from tissues or organs to the central nervous system. Sensory information ಅನ್ನು tissue ಅಥವಾ organ ಇಂದ central nervous system ಗೆ ಕೊಂಡೊಯ್ಯುತ್ತವೆ. Efferent fibers ಅಂತ ಹೇಳಿದರೆ motor fibers, they transfer information from central nervous system to concerned peripheral organs. ಅವುಗಳು central nervous system ನಿಂದ ಅವುಗಳ information ಅನ್ನು ಯಾವುದಾದ್ರೂ ಆರ್ಗನ್ಗಳಿಗೆ ತಲುಪಲು ಸಹಾಯ ಮಾಡ್ತವೆ. ಅವುಗಳು motor neurons ಅಥವಾ ಅವುಗಳು efferent neurons. The PNS ಅಂದರೆ peripheral nervous system, it is again divided into somatic neural system and autonomic neural system. Somatic neural system, it relays impulses from central nervous system to the skeletal muscle. To the somatic organs, they bring the information, mainly the skeletal muscles. Autonomic neural system transmits impulses from central nervous system to the involuntary organs. ಅವುಗಳು involuntary organಗಳಿಗೆ, ಮೇಲೆ ಸ್ಮೂತ್ ಮಸಲ್ ಇರುವಂತಹ ಆರ್ಗನ್ಗಳಿಗೆ ಅವುಗಳು ಇಂಪಲ್ಸ್ ಅನ್ನು ಪಾಸ್ ಮಾಡ್ತವೆ. ಆಟೋನಾಮಿಕ್ ನರ್ವಸ್ ಸಿಸ್ಟಮ್ ಇಸ್ ಅಗೇನ್ ಡಿವೈಡ್ ಇನ್ ಟು ಸಿಂಪಥೆಟಿಕ್ ನ್ಯೂರಲ್ ಸಿಸ್ಟಮ್. ದೇ ಆಕ್ಟ್ ಆಸ್ ಸ್ಟಿಮ್ಯುಲೇಟರಿ ಆರ್ ಎಕ್ಸಲರೇಟರಿ ಇಫೆಕ್ಟ್. ಫೈಟ್ ಆರ್ ಫ್ಲೈಟ್ ಅಂತ ಹೇಳಿದೆ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಜಗಳ ಮಾಡುವಂಥ ಸಿಚುವೇಶನಲ್ಲಿ ಅಥವಾ ಎಲ್ಲಿಯಾದ್ರೂ ಓಡಿ ಹೋಗುವಂಥ ಸಿಚುವೇಶನಲ್ಲಿ ಆಗ ಆಕ್ಟ್ ಆಗುವಂತಹ ಈ ನರ್ವಸ್ ಸಿಸ್ಟಮ್ ಯಾವುದು? ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ದೇ ಎಕ್ಸಲರೇಟ್ ದ ರಿಯಾಕ್ಷನ್ ಆಫ್ ದ ಬಾಡಿ. Parasympathetic nervous system, inhibitory or decelerating effect. Rest and digest ಅಂತ ಹೇಳ್ತಾರೆ. ಅಂತ ಹೇಳಿದರೆ ಇಲ್ಲಿ ರೆಸ್ಟ್ ತಗೊಳ್ಳುವಂತಹದ್ದು, ನಿಧಾನವಾಗಿ ಕೆಲಸ
ನಿರ್ವಹಿಸುವಂಥದ್ದು, ಎಲ್ಲವನ್ನು ಕಡಿಮೆ ಮಾಡುವಂತಹ ಕೆಲಸವನ್ನು ಮಾಡುವಂಥದ್ದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ನೆಕ್ಸ್ಟ್, ಒನ್ ಮೋರ್ ಸಿಸ್ಟಮ್ ಈಸ್ ಪ್ರೆಸೆಂಟ್. ನಮ್ಮ ದೇಹದಲ್ಲಿ ಇನ್ನೊಂದು ಸಿಸ್ಟಮ್ ಇದೆ, ವಿಸರಲ್ ನರ್ವಸ್ ಸಿಸ್ಟಮ್. ಇಟ್ ಇಸ್ ಅ ಪಾರ್ಟ್ ಆಫ್ ಪೆರಿಫರಲ್ ನರ್ವಸ್ ಸಿಸ್ಟಮ್ ದಟ್ ಕಂಪ್ರೈಸಸ್ ಹೋಲ್ ಕಾಂಪ್ಲೆಕ್ಸ್ ಆಫ್ ನರ್ವ್ಸ್, ಫೈಬರ್ಸ್, ಗ್ಯಾಂಗ್ಲಿಯಾ, ಪ್ಲೆಕ್ಸಸ್, by which impulses travel from central nervous system to the viscera and from the viscera to the central nervous system. ಇಲ್ಲಿ ಬೇರೆ ಬೇರೆ ಪಾರ್ಟ್ಗಳಿವೆ. ಅವುಗಳು ಗ್ಯಾಂಗ್ಲಿಯ ಆಗಿರಬಹುದು ಅಥವಾ ನ್ಯೂರೋನ್ ಆಗಿರಬಹುದು ಅಥವಾ ಪ್ಲೆಕ್ಸಸ್. ಪ್ಲೆಕ್ಸಸ್ ಅಂತ ಹೇಳಿದರೆ ದೇ ಕಂಟೈನ್ ಎ ನೆಟ್ವರ್ಕ್ ಆಫ್ ನರ್ವ್ ಫೈಬರ್ಸ್. ಯೂಶ್ವಲಿ ದೀಸ್ ಪ್ಲೆಕ್ಸಸ್ ಪ್ರೆಸೆಂಟ್ ಬಿಟ್ವೀನ್ ದ ಮಸಲ್ಸ್. ಮಸಲ್ನ ನಡುವಲ್ಲಿ ಇರುವಂತಹ ಕೆಲವು ನರ್ವ್ ಫೈಬರ್ಸ್ನ ಬಂಡಲ್ಗಳನ್ನು ನಾವು ಪ್ಲೆಕ್ಸಸ್ ಅಂತ ಹೇಳ್ತೇವೆ. ಈ ಪ್ಲೆಕ್ಸಸ್ ಆಗಿರಬಹುದು, ಗ್ಯಾಂಗ್ಲಿಯ ಆಗಿರಬಹುದು, ಇದೆಲ್ಲ ಒಟ್ಟು ಸೇರಿದಂತಹ ಒಂದು ಸಮೂಹವನ್ನು ನಾವು ವಿಸರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳಿ ಕರಿತೇವೆ. ಇಟ್ ಕಂಪ್ರೈಸಸ್ ಹೋಲ್ ಕಾಂಪ್ಲೆಕ್ಸ್ ಆಫ್ ನರ್ವ್ಸ್, ಫೈಬರ್ಸ್, ಗ್ಯಾಂಗ್ಲಿಯಾ, ಪ್ಲೆಕ್ಸಸ್, ಬೈ ವಿಚ್ ಇಂಪಲ್ಸಸ್ ಟ್ರಾವೆಲ್ ಫ್ರಾಮ್ ದ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಟು ದ ವಿಸರಲ್ ಆರ್ಗನ್, ಆರ್ ಫ್ರಾಮ್ ದ ವಿಸರಲ್ ಆರ್ಗನ್ ಟು ದ ಸೆಂಟ್ರಲ್ ನರ್ವಸ್ ಸಿಸ್ಟಮ್. ದಟ್ ಈಸ್ ಅಬೌಟ್ ದ ವಿಸರಲ್ ನರ್ವಸ್ ಸಿಸ್ಟಮ್. ನಾವು ದಿಸ್ ಡಯಾಗ್ರಾಮ್ ಶೋಸ್ ಸಿಂಪಥೆಟಿಕ್ ಆ್ಯಂಡ್ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಹಿಯರ್ ದಿಸ್ ಇಸ್ ಬ್ರೈನ್, ದಿಸ್ ಇಸ್ ಸ್ಪೈನಲ್ ಕಾರ್ಡ್. ನೌ this is a pre ganglionic neuron. This is the these are the ganglia which are present on either side of the spinal cord, and this is a post ganglionic neuron. Idu pre ganglionic neuron, idu ganglia, idu post ganglionic neuron. Nodi idu adara function annu martade hege anta helidre it goes to the eyes and dilation of the pupil. ಪ್ಯುಪಿಲ್ ಅಗಲ ಆಗುವಂಥದ್ದು, ಡೈಲೇಷನ್ ಆದ ಪ್ಯುಪಿಲ್. ಈಗ ಎಲ್ಲಿಯಾದರೂ ಒಂದು ಕಡೆಯಲ್ಲಿ ಬಿಸಿಲಿಗೆ ಹೋದಾಗ ಒಂದು ಸಲಕ್ಕೆ ನಿಮ್ಮ ಕಣ್ಣು ಏನಾಗುತ್ತೆ, ನಮ್ಮ ಕಣ್ಣು ಕಿರಿದಾಗತ್ತೆ. ಸೊ ಕಿರಿದಾಗುವುದು ಅಥವಾ ಅಗಲಾಗುವುದು ಈ ಎಲ್ಲ ಫಂಕ್ಷನನ್ನು ನಾವು ಸ್ಟಿಮ್ಯುಲೇಟರಿ ಫಂಕ್ಷನ್ ಅಂತೇಳಿ ಕರಿತೇವೆ. ಅಥವಾ ಹಾರ್ಟ್ ಬೀಟ್ ಜಾಸ್ತಿ ಆಗುವಂಥದ್ದು. ಸೊ ದೀಸ್ ಆರ್ ಆಲ್ ಪರ್ಫಾರ್ಮ್ಡ್ ಬೈ ದ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಅನದರ್ ಒನ್ ಇಸ್ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. In some cases ganglia are present, but in some cases ganglia are absent here. This is a pre-ganglionic neuron, first neuron. Another one is a second neuron. Two neuron are connected here, and then they degenerate the functions of the body. So this much is about parts of the neural system. Namma dehada neural system na part galu ivugalu. Mundina ಸೆಕ್ಷನ್ ಅಲ್ಲಿ ನಾವು ನ್ಯೂರಾನ್, ಸ್ಟ್ರಕ್ಚರ್ ಆಫ್ ದ ನ್ಯೂರಾನ್ ಅದರ ಬಗ್ಗೆ ಕಲಿಬೇಕು. ನ್ಯೂರಾನ್ ಈಸ್ ದ ಸ್ಟ್ರಕ್ಚರಲ್ ಆ್ಯಂಡ್ ಫಂಕ್ಷನಲ್ ಯೂನಿಟ್ ಆಫ್ ಅವರ್ ನರ್ವಸ್ ಸಿಸ್ಟಮ್. ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವು ನ್ಯೂರಾನ್ ಆಗಿದೆ. ಅದರ ಸ್ಟ್ರಕ್ಚರನ್ನು ಕಲಿತುಕೊಳ್ಳೋಣ.